ಮಂದಿ ಎಲ್ಲ ಹಬ್ಬ ಮಾಡೋ ಸಡಗರದಾಗಿದ್ದಾರ. ಆದ್ರ ನನಗೆ ಈ ಮನಿ ದಸರಾ ಆಚರಿಸ್ಲಿಕ್ಕೆ ಹೊಂಟದ ಅಂತ ಅನ್ಸುವಲ್ತು. ಮುಂದನ ಬೆಂಕಿ ಹಚ್ಚಿ ಸಂಭ್ರಮ ಪಡೋ ಬೆಂಕಿ ಹಬ್ಬಕ್ಕೆ ಸಿಂಗಾರ ಆಗ್ಲಿಕ್ಕತ್ತಾರ ಅಂತ ಅನ್ಸ್ಲಿಕ್ಕತ್ತದ. ಇರುವಷ್ಟು ವ್ಯಾಳ್ಯ ಅದೆಷ್ಟು ಸುಗ್ಗಿ ಮಾಡಿ ಹಿಗ್ಗ ಪಡ್ತಾರೋ ಪಡ್ಲಿ. ನೋಡಿಲಿ, ಅಜ್ಜಮ್ಮ ಹೆಂಗೋಸ್ಕರ ಹೇಳಿ ಹೊಸ ಬಟ್ಟೆ ಕೊಡ್ಸಿದ್ದ, ಚಂದ ಇದ್ದು ಅಲ್ದ? ಬಣ್ಣನ ಇಲ್ಲ ಸಿರಿ ನಿಂದು. ಇನ್ನು ನಮ್ಮಗತ್ತೆ ಬಣ್ಣ ಬಣ್ಣ ತರ್ಬಿ ಹಾಕೊಂಡ್ರ ಇನ್ನಷ್ಟು ಕೇಳ್ತೀವ ಮತ್ತ. ನಮ್ ಸಾಗರ ಈ ಹುಡುಗಿ ಜೋಡಿ ಆಡ್ಲಿಕ್ಕತ್ರ ಸಾಕು, ಊಟ ನಾಷ್ಟ ಇದ್ರ ಬಗ್ಗೆ ಯಾವುದು ಖಬರ ಇರಂಗಿಲ್ಲ. ಅವಂಗ ಮನಿಯೊಳಗ ನಿನ್ ಹತ್ರ ರಾಗಿ ಹಾಕಿಸಿದ್ರೆ ಏನಾತ? ಇನ್ನಿಂದ ಪ್ರಪಂಚ, ಇಲ್ಲಿ ನೀನ ರಾಣಿ, ನಿಮ್ಮಿಬ್ಬರ ಗೆಳತನ. ಮುಂದ ನನಗ ಅಸ್ತ್ರ ಆಗ್ತದ. ಅಯ್ಯ, ನಾನು ಹಗಲಿಂದ ನೋಡ್ಲಿಕ್ಕತ್ತೇನಿ, ಒಂದೋ ಸಮ ಬಿಟ್ಟುಕೊಂಡು ಬಿಟ್ಟಂಗ ಗೊಂಬೆ ನೋಡ್ಲಿಕ್ಕತ್ತೀಯಲ್ಲ, ಎಲ್ಲರ ಅವಕ್ಕ ದೃಷ್ಟಿ ಆದಿತ್ತು. ಆನೇನ ಆ ಪಟ್ಟದ ಗೊಂಬೆಗಳನ್ನ ನೋಡಲೆ, ಎಷ್ಟು ಮುದ್ದಾಗಿತ್ತು ಗೊತ್ತಿದ್ದ? ಈ ಎರಡು ಗೊಂಬೆ ಅದಾವಲ್ಲ, ಇವು ನೀನು ಮತ್ತು ನಮ್ಮ ರಾಜ ಇದ್ದಂಗನ್ನು, ತಪ್ಪೇನದ? ಸಂಜೆ ಮುಂದೆ ಬರೋ ಬಾಲ್ ಮುತ್ತೈದರಿಗೆ ಗೊಂಬೆ ಬಾಗಣ ಕೊಡ್ಬೇಕವ. ಕಾರಂತ್ರ, ಸಿಹಿ ಗುಳ್ಪಂಗಳಕ್ಕ ಎಲ್ಲ ತಯಾರಿ ಮಾಡ್ಕೊಂಡಿರೋ ಇಲ್ಲೋ? ಹ್ಞೂ ರೀ ಅವರ, ಎಲ್ಲ ಸಿದ್ಧ ಮಾಡೀನಿ. ಹ್ಞೂ, ಕಾರಂತ್ರ ನೀವು ಗೊಂಬೆ ನೋಡ್ಕೊತ ನಿಂತು ಬಿಟ್ರೇನು, ಲಘುನ ಹೋಗಿ ಪ್ರಸಾದ ತಗೊಂಡ್ ಬರ್ರಿ. ಹ್ಞೂ ರೀ ಅವರ, ಈಗ ತನ್ನಿ. ನಂದಿನಿ, ನೀ ಪೂಜಾ ಶುರು ಮಾಡುವ. ಆದ್ರಿ ಕಾರಂತ್ರ, ಪ್ರಸಾದ ತಗೊಂಬರ್ರಿ. ಅಯ್ಯಯ್ಯ, ನಾನು ಹಗಲಿಂದ ನೋಡ್ಲಿಕ್ಕತ್ತೇನಿ, ಒಂದೋ ಸಮ ಬಿಟ್ಟುಕೊಂಡು ಬಿಟ್ಟಂಗ ಗೊಂಬೆ ನೋಡ್ಲಿಕ್ಕತ್ತೀಯಲ್ಲ, ಎಲ್ಲರ ಅವಕ್ಕ ದೃಷ್ಟಿ ಆದಿತ್ತು. ಆನೇನ ಇಲ್ಲ ಅಜ್ಜಮ್ಮ, ಈ ಗೊಂಬೆಗಳೆಲ್ಲ ನನ್ ಕಣ್ಣಿಗೆ ಬರೀ ಗೊಂಬೆಗಳ ಕಾಣ್ತಾ ಇಲ್ಲ, ಒಂದೊಂದು ಗೊಂಬೆನೂ ನನ್ ಜೋಡಿ ಮಾತಾಡ್ತಾ ಇದ್ದು ಹೇಳ ಅನ್ಸ್ತಾ ಇದ್ದು, ಒಂದೊಂದು ಗೊಂಬೆಗಳು ನನಗೆ ಕತೆ ಹೇಳ್ತಾ ಇದ್ದು ಅಂತ ಅನ್ನಿಸ್ತು. ಅಲ್ಲ ಅಜ್ಜಮ್ಮ, ಈ ಗೊಂಬೆಗಳನ್ನೆಲ್ಲ ಇದೇ ಹಬ್ಬದಲ್ಲೇ ಎಂತ ಕೂಸ್ತೀಯಾ? ಫೋಟೋ ಬದಲಿಗೆ ಗೊಂಬೆನೇ ಕೂಸಿ ಅಂತ ಪೂಜೆ ಮಾಡ್ತೀಯಾ? ನಾನು ಅದನ್ನ ಅನ್ಕೊಂಡೆ, ಈ ಹುಡುಗಿ ಇನ್ನು ಪ್ರಶ್ನಾನ ಮಾಡುವಲ್ದು ಅಂತ. ಎಲ್ಲದಕ್ಕೂ ಏನಾದ್ರೂ ಒಂದು ಪ್ರಶ್ನೆ ಕೇಳಲಿಲ್ಲ ಅಂದ್ರ ಅದು ನೀನ ಅಲ್ಲಿ ನೋಡು. ಆದ್ರೆ ಇವತ್ತು ಮಾತ್ರ ಯಾವ ಪ್ರಶ್ನೆ ಕೇಳ್ಬೇಕು ನೋಡು, ಅದನ್ನ ಕೇಳಿದಿ. ಹ್ಮ್, ಪಟ್ಟದ ಗೊಂಬಿ ಅಂದ್ರ ಜೋಡಿ ಗೊಂಬಿ, ಇಡೀ ಮನೆಗೆ ಅವ ರಾಜಾರಾಣಿ. ಪಟ್ಟದ ಗೊಂಬಿ ನಿನಗೆಷ್ಟು ಹಿಡಿಸಿದ್ವು ಅಂತ ನನಗೆ ಗೊತ್ತದೆ.
ಅಡು ವಯಸ್ಸಿನಿಂದ ಗೊಂಬಿಗಳಿಗೆ ಅಲಂಕಾರ ಮಾಡಿ ಸಂಭ್ರಮ ಪಡೋ ಆಶಾ ನಿನ್ನ ಕಣ್ಣೊಳಗೆ ಎಷ್ಟದ ಅಂತ ನನಗೆ ಅರ್ಥ ಆಗ್ತದೆ ಗಂಗಾ. ಆದ್ರೆ ಅತ್ತಿಯವರು ಬೈಯುವಾಗ ನಿನ್ನ ಆಶಾ ಎಲ್ಲ ಕಣ್ಣೀರಾಗಿ ಗಂಗಾ ನದಿಯಂಗ ಹರಿದು ಹೋಗಿದ್ದು ನನಗೆ ಗೊತ್ತದೆ. ಏ ನೋಡಿ, ನಮ್ಮ ರಾಜ ನಿನ್ನ ಸಲುವಾಗಿ ಹೊಸ ಪ್ರಪಂಚನೇ ಕಟ್ಟ್ಯಾನ. ಇಲ್ಲಿ ನಿನ್ನ ಮನಸ್ಸಿಗೆ ಹೆಂಗ ಬರ್ತದೋ ಹಂಗ ಆಡು. ನಿಜ ಹೇಳ್ತಾ ಇದ್ರ ಓಂಕಾರ ಅಂಕಲ್, ನಾ ಇದ್ರ ಜೋಡಿ ಆಟ ಆಡ್ಲಕ್ಕ, ಇವೆರಡ್ ಕೊಂಬೆಗೂ ಅಲಂಕಾರ ಮಾಡಿ ಇವೆರಡ್ ಕೊಂಬೆನು ಕೂರಿಸ್ಲಕ್ಕ. ಹೌದವ ಗಂಗಾ, ಅತ್ತಿಯವ್ರು ಹೇಳಿದ್ದು ಮನಿ ಒಳಗ ಮಾಡಬಾರ್ದು ಅಂತ ಅಷ್ಟ. ಇಲ್ಲಿ ಅಲ್ಲ, ಇಲ್ಲಿ ನೀ ಏನೂ ಚಿಂತೆ ಮಾಡ್ಲಿಕ್ ಹೋಗ್ಬೇಡ. ನಿನಗೆ ಹ್ಯಾಂಗ ತಿಳಿತದೋ ಹಂಗ ನಿಂದ ಪ್ರಪಂಚದೊಳಗ ಗೊಂಬಿ ಹಬ್ಬ ಮಾಡು. ಇಲ್ಲಿ ಯಾವ ಆಚಾರನೂ ನೀ ಪಾಲಿಸ್ಬೇಕಾಗಿಲ್ಲ. ಮನ್ಯಾಗ ಕೃಷ್ಣ ರುಕ್ಮಿಣಿ ಗೊಂಬಿ ಇರಬಹುದು, ರಾಮ ಸೀತೆ ಗೊಂಬಿ ಇರಬಹುದು, ಶಿವ ಪಾರ್ವತಿ ಗೊಂಬಿ ಇರಬಹುದು, ಪಟ್ಟದ ಗೊಂಬೆಗಳೇ ಇರಬಹುದು. ಆದ್ರೆ ನಿನಗ ಈ ಗೊಂಬೆಗಳೇ ಎಲ್ಲ. ಗಂಗಾ, ಈ ಎರಡು ಗೊಂಬಿ ಅದಾವಲ್ಲ, ಇವು ನೀನು ಮತ್ತು ನಮ್ಮ ರಾಜ ಇದ್ದಂಗನ್ನು, ತಪ್ಪೇನದ? ನಿಮ್ಮಿಬ್ಬರಿಗೂ ಚಲೋ ಆಗಲಿ, ನಿಮ್ಮ ಗೆಳೆತನ ಸದಾ ಹಸರಾಗಿರಲಿ ಅಂತ ಮುದ್ದಾಮ್ನ ಎರಡೂ ಗೊಂಬಿಗೆ ಪೂಜಾ ಮಾಡಿಸ್ತಂದೆ. ನೀಗ ಇವಕ್ಕೆ ಹ್ಯಾಂಗ ಬೇಕಾದರೂ ಅಲಂಕಾರ ಮಾಡು, ಖುಷಿ ಪಡು. ಒಟ್ಟಿನ್ಯಾಗ ನೀವಿಬ್ಬರೂ ನಕ್ಕೋತಿರ್ಬೇಕಷ್ಟ. ನೀನು ಮತ್ತು ನಮ್ಮ ರಾಜ ಯಾವುದೇ ಕಾರಣಕ್ಕೂ ಬ್ಯಾರೆ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಆಶಾ ಅದವ ಗಂಗಾ. ಕರ್ಕೊಂಬೆ, ನಿನಗೆಂತ ಮಾಡ್ತೀಯಾ ಅಂತದೆ? ಹಾ, ಈಗ ವಿದ್ವೆ ಗೊಂಬೆ ಮುತ್ತೈದೆ ಗೊಂಬೆ ಆಯ್ತು. ಹೊರಟು ಹೋಗು. ಈ ಮಾತನ್ನ ನೀನು ನನಗೆ ಹೇಳ್ತಿದ್ಯಾ ಬಂಗಾರಿ? ಹೌದು, ಈ ಬಂಗಾರಿ ಈ ದೇವಿಕಂಗೆ ಹೇಳ್ತಿರೋದು ಹೊರಟೋಗು. ಎಲ್ಲ ನೋಡಿ, ಇವನೇ ನನ್ನ ಬೇಟೆ. ಎಲ್ಲಿಂದ ದಕ್ಷಿಣ ದಿಕ್ಕಿಗೆ ಹೋಗಿ ವಿಷಯ ಸ್ವಲ್ಪ ಗಂಭೀರವಾಗೇ ಇದೆ. ಸುಬ್ಬಲಕ್ಷ್ಮಿ ಈಗ ಮನೆಯಲ್ಲಿ ಇಲ್ಲ, ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಸುಬ್ಬಲಕ್ಷ್ಮಿ, ಈ ಫೋಟೋ ಇಲ್ಲೇ ತಂದಿದ್ಯಾ? ಬೆಳಗ್ಗೆ ಬಿರ್ನೆ ಎದ್ದು ಬಾವಿಲಿ ಈಜ್ಕೊಂಡು ಆಮ್ಯಾಗ ಹೊಸ ಬಟ್ಟೆ ಹಾಕೊಂಡು ಪೂಜೆಗೂ ಮುಂಚೆನೆ ಒಬ್ಬಟ್ಟಿಗೆ ಕೈ ಹಾಕಿ ಆಮ್ಯಾಗ ನಮ್ಮ ಊಂತವ್ನ ಹಾಕ್ಬಿಟ್ಟು ತಿಂದು ಆಮ್ಯಾಗ ಪೂಜೆ ಮುಗಿಯೋ ಗಂಟ ಕಾಯ್ಕೊಂಡಿದ್ದು ಆಮ್ಯಾಗ ಒಬ್ಬಟ್ಟು ತಿನ್ನೋದ್ರ ಮಜಾ ಆಯ್ತಲ್ಲ ವಾ, ಅದ್ರ ಮಜಾನೇ ಬೇರೆ ಕಂತ ಬಿಡಿ. ನಾ ಕೇಟ್ ಹಾಕಿದ್ರೆ ನಮ್ಮವ್ವ ಸ್ಯಾನೆ ಒಳ್ಳೆಯವಳು. ನಾನು ನಿನಗೆ ವಹಿಸ್ಕೊಟ್ಟಿದ್ದ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ಯಾ. ನಾನೇ ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಶೇಷ. ಅದಿರಲಿ, ಅರ್ಜುನ್ ಅವ್ರು ಹೇಗಿದ್ದಾರೆ? ಅಲ್ಲ
ಸಾಲ ಸೇಡ್ ತೀರಿಸ್ಕೊಳ್ಳೋದೇ ಆಗಿದ್ರೆ ಪ್ರತಿ ಸಾರಿನೂ ಅಮೃತನ ರೂಪಾನ ಯಾಕೆ ತಗೋಬೇಕು? ಆ ಇಬ್ರು ನಾಗಿಣಿರು ಅಮೃತ ರೂಪದಲ್ಲೇ ಈ ಮನೆಯವ್ರನ್ನ ಬೇಟೆಯಾಡೋದಕ್ಕೆ ಹೊರಟಿದ್ದಾರೆ. ಈ ಅಮೃತನೇ ತನ್ನ ಥರ ಇರೋ ಇನ್ನೊಂದು ನಾಗಿಣಿ ಜೊತೆ ಕೈ ಜೋಡಿಸಿ ಇದನ್ನೆಲ್ಲ ಮಾಡಿಸ್ತಿರ್ಬೋದಾ? ಸ್ವಿಮ್ ಮಾಡ್ತೀನಮ್ಮ. ಕಂದ ಬೇಡ, ಜ್ವರಗಿರ ಬಂದ್ರೆ? ಹೋಗ್ಲಿ ಬಿಡಿ, ಒಂದೇ ದಿನ ತಾನೆ ಸ್ವಿಮ್ ಮಾಡ್ತಾಳೆ. ಗಂಡು ಬೇರೆ ತರ ಗಂಡು ಮಕ್ಕಳ ಜೊತೆ ಈ ಬಟ್ಟೆ ಹಾಕೊಂಡು ಊರ್ ತುಂಬಾ ಓಡಾಡೋದಕ್ಕೆ ನಾನು ಬಿಡಲ್ಲ. ನೀನ್ ಮಾಡ್ತಿರೋ ಸರಿ ಇಲ್ಲ. ನೀನ್ ಮಾಡ್ತಿರೋ ಸರಿ ಏನ್ರಿ? ಇಲ್ಲಿವರೆಗೂ ನಿಮ್ ಎಲ್ಲ ಮಾತು ಕೇಳಿದಿರಿ, ಈ ವಿಷಯದಲ್ಲಿ ನಾನು ನಿಮ್ ಮಾತು ಕೇಳಲ್ಲ. ಇದು ನನಗೂ ನನ್ನ ಸೊಸೆಗೂ ಸಂಬಂಧಪಟ್ಟ ವಿಷಯ, ನೀನ್ ಮಧ್ಯೆ ಬರಬೇಡ. ಹಾಗೆ ಇದು ನನ್ನ ಸೊಸೆ ಮಧ್ಯೆ ನಡೀತಾ ಇರೋ ವಿಷಯ, ತೀರ್ಮಾನ ನಾನೇ ತಗೊಳ್ಳೋದು.